ಹಾಯ್ ಫ್ರೆಂಡ್ಸ್, ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಪ್ಯಾಡ್ಸ್ ಪಾರ್ಕ್ ಅವೇರಿ. ಫ್ರೆಂಡ್ಸ್, ನಮ್ಮ ಇವರೊಳಗೆ ಒಬ್ಬ ಗೆಸ್ಟ್ ಬಂದಿದ್ದಾರೆ. ಕುಂದಾಪುರದಿಂದ ಬಂದಿದ್ದಾರೆ, ಗಿರೀಶ್ ಅವರು ಅಂತ. ಅವರು ನಮ್ಮ ಬರ್ಡ್ಸ್ ಅವೇರಿ ವಿಜಿಟು, ಆಮೇಲೆ ಸ್ವಲ್ಪ ಬರ್ಡ್ಸ್ ಸಹಿತ ಬೇಕಾಗಿದೆ, ಅದನ್ನು ತೊಗೊಂಡು ಹೋಗೋಣ ಅಂತ ಬಂದಿದ್ದಾರೆ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಅವ್ರನ್ನ ಒಂದು ಸ್ವಲ್ಪ ಪರಿಚಯ ಮಾಡಿಕೊಡೋಣ. ಸರ್, ವೆಲ್ಕಮ್ ಟು ಪ್ಯಾಡ್ಸ್ ಪಾರ್ಕ್ ಅವೇರಿ. ಸರ್, ನಿಮಗೆ ಬರ್ಡ್ಸು ಅಂದರೆ ನಮ್ಮದು ಚಾನಲ್ ನೋಡಿ ನಿಮಗೆ ಇದನ್ನು ಬರ್ಡ್ಸ್ ಇದ್ರಲ್ಲಿ ಬಂತ ಅಥವಾ ಯಾವ ರೀತಿ ನಿಮ್ಮದು ಬರ್ಡ್ಸ್ ಬಗ್ಗೆ? ನಾನು ಬರ್ಡ್ಸ್ ನಿಮ್ಮದು ಯೂಟ್ಯೂಬಲ್ಲಿ ನೋಡಿಕೊಂಡೇ ಬಂದಿದ್ದು. ಬೇರೆ ಯೂಟ್ಯೂಬಲ್ಲಿ ನೋಡ್ತಿದ್ದೇನೆ, ಅವರು ಅಷ್ಟೊಂದು ಪರ್ಫೆಕ್ಟಾಗಿ ಯಾವುದೇ ಡೀಟೇಲ್ಸ್ ಕೊಡ್ತಾ ಇಲ್ಲ. ಓಕೆ, ನಿಮ್ಮದಾಗಿ ನೋಡಿಕೊಂಡು ಅಂದರೆ ಎಲ್ಲ ಪರ್ಫೆಕ್ಟ್ ಆಗಿದೆ. ಬ್ರೀಡಿಂಗ್ ಆಗಲಿ ಯಾವುದೇ ಆಗಲಿ ನೀವು ಹ್ಯಾಂಡ್ ಫೀಡಿಂಗ್ ಮಾಡ್ತಿರೋದ್ರಿಂದ ಕನ್ಫರ್ಮ್ ಆಯಿತು. ಮತ್ತು ಏನಂದರೆ ಇಲ್ಲಿ ಅಂಗಡಿಯಲ್ಲಿ ತಗೊಳ್ಳೋದಂದ್ರೆ ಅವರು ಬೇರೆಯಿಂದ ಮೋಸ ಮಾಡಿ ಕೊಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೌದೌದು. ಬಟ್ ನಿಮ್ದು ಏನಂದರೆ ಆ ಥರ ಏನಿಲ್ಲ ಅಂತ ಅನ್ಕೊಂಡು ಅಲ್ಲಿಂದ ಬಂದಿದ್ದೀನಿ ಈಗ. ಬಟ್ ಇವಾಗ ಅಲ್ಲಿ ತಗೊಂಡು ಹೋಗಿ ಅಲ್ಲಿ ಮತ್ತೆ ಫ್ರೆಂಡ್ಸ್ ಇದ್ದಾರೆ, ನಾನು ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಅವರು ತಗೊಂಡು ಬರುವಂಥ ಚಾನ್ಸ್ ಆಗಿರುತ್ತೆ. ಓಕೆ. ಸರ್, ಫ್ರೆಂಡ್ಸ್ ಏನಂತಂದರೆ ಇವಾಗ ಆ್ಯಕ್ಚುಲಿ ನಾನು ಬರ್ಡ್ಸ್ ತೊಗೊಂಡು ಬಂದಿದ್ದೆ ಮಾರ್ಕೆಟಿಂದ. ಬರ್ಡ್ಸ್ ರಿಟೇಲರ್ ಏನು ಟ್ರೇಡರ್ಸ್ ಇರ್ತಾರಲ್ಲ ಶಾಪ್ಸಲ್ಲಿ, ಅವರು ಮೇಲ್ ಫೀಮೇಲ್ ಕನ್ಫರ್ಮ್ ಪೇರ್ ಕೊಡಲ್ಲ. ಆಮೇಲೆ ಸೆಕೆಂಡ್ ಥಿಂಗ್ ಏನು ಕೊಡ್ತಾರೆ, ಇಲ್ಲ ಅಂತಿಲ್ಲ, ಆದರೆ ತುಂಬ ರೇರ್ ಆಗಿ ಸಿಗೋದು. ಆದರೆ ಅವ್ರು ಬಿಡಿಂಗ್ ಪೇರ್ ಅಂತೇಳಿ ಕೊಟ್ಬಿಡ್ತಾರೆ. 10 months ಇರುತ್ತೆ, 1 year ಇರುತ್ತೆ ಅಂದ್ಕೊಳ್ಳಿ, ಬಿಡಿಂಗ್ ಪೇರ್ ಅಂತ ಕೊಡ್ತಾರೆ. ಬಟ್ ಅದು ಬಿಡಿಂಗ್ ಪೇರ್ ಇರೋಲ್ಲ, ಯಾಕಂದರೆ ಬರ್ಡ್ಸಲ್ಲಿ ಸಹಿತ ಹೈ ಮ್ಯೂಟೇಷನ್ ಇರುತ್ತೆ. ಹೈ ಮ್ಯೂಟೇಷನ್ದಲ್ಲಿ ನಿಮ್ಗೆ 1 ವರ್ಷದ ಪೇರು ಅದು 2 ವರ್ಷಕ್ಕೆ ಅಡಲ್ಟ್ ಆಗುತ್ತೆ. ಬಟ್ 1 ವರ್ಷದೊಳಗೆ ಗ್ರೋತ್ ಆ ರೀತಿ ಆಗಿರುತ್ತೆ. ಹಾಗಾಗಿ ಅದರಲ್ಲಿ ತುಂಬ ಮೋಸ ಇರುತ್ತೆ. ಹಾಗಾಗಿ ನೀವು ಯಾವುದೇ ಬರ್ಡ್ಸು ತೊಗೋಬೇಕಂತ ಕನ್ಫರ್ಮ್ ಮಾಡ್ಕೊಳ್ಳಿ, ಬ್ರೀಡಿಂಗ್ ಕನ್ಫರ್ಮ್ ಮಾಡ್ಕೊಳ್ಳಿ, ಹಾಗೆ DNA ಮಾಡಿಸ್ಕೊಳ್ಳಿ. ಅದರಿಂದ ನಿಮಗೊಂದು ಉತ್ತಮವಾಗಿ ಸಿಗುತ್ತೆ ಬರ್ಡ್ಸು. ಸರ್, ನೀವು ನಿಮಗೆ ಬರ್ಡ್ಸ್ ಮೊದಲಿಂದ ನಿಮಗೆ ಬರ್ಡ್ಸ್ ಹವ್ಯಾಸ ಇದೆಯಾ ಅಥವಾ ಬರ್ಡ್ಸ್ ಆಲ್ರೆಡಿ ನಿಮ್ಮ ಹತ್ರ ಇದೆಯಾ ಏನು? ಹೌದು, ಮೊದಲಿಂದ ಇದ್ದಿದೆ. ಸ್ವಲ್ಪ ಟೈಮ್ ವರ್ಕ್ ಶೆಡ್ಯೂಲಲ್ಲಿ ಸ್ವಲ್ಪ ಬಿಟ್ಬಿಟ್ಟಿದ್ದೀನಿ. ಹೌದಾ? ಇವಾಗ ಪುನಃ ಮತ್ತೆ ಸ್ಟಾರ್ಟ್ ಮಾಡಬೇಕಂತ ಈಗ ಪುನಃ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಈಗ ಒಂದು ಕಾಕ್ಟೇಲ್ 1 ಪೇರ್ ಇದೆ, ಆಫ್ರಿಕನ್ 1 ಪೇರ್ ಇದೆ, ಜಾವಾ 1 ಪೇರ್ ಇದೆ, ಲವ್ ಬರ್ಡ್ಸ್ 3 ಪೇರ್ ಇದೆ, ಪಿಂಚಸ್ 2 ಪೇರ್ ಇದೆ. ಹೌದಾ ಸರ್? ಇವಾಗ ಮತ್ತೆ ತಗೊಂಡು ಹೋಗ್ಬೇಕಂತ ಈಗ ಬಂದಿದೆ. ಓಕೆ, ಗುಡ್. ಆಲ್ರೆಡಿ ಅವ್ರ ಹತ್ರ ಆಲ್ಮೋಸ್ಟ್ ಬರ್ಡ್ಸ್ ಇದೆ. ಇನ್ನೊಂದು ಸ್ವಲ್ಪ ಬರ್ಡ್ಸ್ ಬೇಕಂತ ತೊಗೊಂಡು ಹೋಗೋಣ ಅಂತ ಬಂದಿದ್ದಾರೆ. ತುಂಬ ದೂರಿಂದ ಬಂದಿದ್ದಾರೆ, ಕುಂದಾಪುರದಿಂದ. ಇಲ್ಲಿಂದ ಕುಂದಾಪುರ ಬಂದುಬಿಟ್ಟು 450 ಅಬೌವ್ ಕಿಲೋಮೀಟರ್ಸ್ ಇದೆ. ಫುಲ್ 1 night ಜರ್ನಿ ಇದೆ, ಅಲ್ಲಿಂದ ಬಂದಿದ್ದಾರೆ. ಹಾಗಾಗಿ ಬನ್ನಿ ಫ್ರೆಂಡ್ಸ್, ಅವ್ರಿಗೆ ನಮ್ಮ ಅವೇರಿ ಪರಿಚಯ ಮಾಡಿಕೊಡೋಣ. ಯಾವ ಬರ್ಡ್ಸ್ ಇದೆ, ಯಾವ ರೀತಿ ಇದೆ ಅಂತ ತೋರಿಸ್ಕೊಡೋಣ. ಬನ್ನಿ ಫ್ರೆಂಡ್ಸ್. ನೋಡಿ, ಸನ್ ಕಾನ್ಯೂರ್ ಇದು. ಸನ್ ಕಾನ್ಯೂರ್ ಪೇರ್ಸ್ ನನ್ನ ಹತ್ರ ಇವಾಗ ಟೋಟಲ್ ನನ್ನ ಹತ್ರ ಸನ್ ಕಾನ್ಯೂರ್ ಪೇರ್ಸ್ ಇರೋದು ಇವಾಗ 13 ಪೇರ್ಸ್ ಇದೆ. ಬ್ರೀಡಿಂಗ್ದಲ್ಲಿ ಮಾತ್ರ 8 ಪೇರ್ಸ್ ಇದೆ. 1 2 3 4 5 6 11 7 8 ಪೇರ್ ಬ್ರೀಡಿಂಗಲ್ಲಿ ಇರೋದು ಇವಾಗ. ಬಾಕಿ ಒಳಗಡೆ ಅಡಲ್ಟ್ ಪೇರ್ ಅಲ್ಲೂ ಇದೆ. ಚಿಕ್ಸು ಸಹಿತ ತೋರಿಸಿದ್ರೆ ಚಿಕ್ಸು ಇದೆ. ಈ ರೀತಿ ಆಲ್ಮೋಸ್ಟ್ ನಾನು 1 ಪೇರ್ ಇತ್ತು, ಅದನ್ನು ಸೇಲ್ ಮಾಡಿದೆ. ಒಬ್ಬರು ಫ್ರೆಂಡ್ಸ್ ಬೇಕಂತ ಹೋದರು. ಆಲ್ಮೋಸ್ಟ್ ಎಲ್ಲವೂ ಸಹಿತ ಬ್ರೀಡಿಂಗಲ್ಲಿರೋದು. ಇದು ಎಗ್ ಲೇ ಮಾಡ್ಬೋದು, 1 2 3 ಡೇಸು ಎಗ್ ಲೇ ಮಾಡುತ್ತೆ ಇದು. ಇದರಲ್ಲಿ ಚಿಕ್ಸ್ ಇದೆ, ಬನ್ನಿ ತೋರಿಸ್ತೀನಿ. ಹೊರ ಬರ್ತಾ ಇದೆ. ಇದರಲ್ಲಿ ನೋಡಿ 3 ಚಿಕ್ಸ್ ಇದೆ ಒಳಗೆ. ಇಲ್ಲಿ ಒಳಗಡೆ ಇದೆ ನೋಡಿ, ಇಲ್ಲಿ ಈ ಸೈಡ್ 3 ಚಿಕ್ಸ್ ಇದೆ. ಈ ಸೈಡ್ ತಡಿ, 3 ಚಿಕ್ಸ್ ಇದೆ ನೋಡಿ. ಇದು ಆ್ಯಕ್ಚುಲಿ ನನ್ನ ಹತ್ರ ಇದು ಮಿಟ್ಟು ಅಂತ ಹ್ಯಾಂಡ್ ಫೀಡಿಂಗ್ ಮಾಡಿದ್ದೆ. ಇದರಲ್ಲಿ ಏನು ಪೇರಿ ತೋರಿಸಿದ್ನಲ್ಲ, ಇದರಲ್ಲೊಂದು ಹ್ಯಾಂಡ್ ಫೀಡಿಂಗ್ ಚಿಕ್ಸ್ ಅಂದಿದ್ದೆ. ಹ್ಯಾಂಡ್ ಫೀಡಿಂಗ್ ಮಾಡಿ ಇದರಲ್ಲಿ ಬಿಟ್ಟಿರೋದು. ಮೇಲು ಹ್ಯಾಂಡ್ ಫೀಡಿಂಗ್ ಮಾಡಿದ್ದೆ, ಫೀಮೇಲ್ ಬೇರೆ ಕಡೆಯಿಂದ ತೊಗೊಂಡ್ಬಂದು ಇದರಲ್ಲಿ ಹಾಕಿರೋದು. ಇವೆಲ್ಲ ಸನ್ ಕಾನ್ಯೂರ್ ಅಡಲ್ಟ್ ಪೇರು, ಇವೆಲ್ಲ ಅಡಲ್ಟ್ ಪೇರ್ಸು.
ಬರ್ಡು ಕಾಕ್ಟೇಲ್ಗೆ ಈ ಥರ ನೀವು ಸೀಡ್ ಮಿಕ್ಸ್ ಕೊಡಿ. ಈ ಸೀಡ್ ಮಿಕ್ಸ್ ಕೊಡೋದ್ರಿಂದ ನಿಮ್ಮ ಬರ್ಡ್ಸ್ ತುಂಬ ಹೆಲ್ದಿಯಾಗಿರುತ್ತೆ. ಯಾಕಂದ್ರೆ ಇದರಲ್ಲಿ ನೋಡಿ, ಇದು ನಾವು ಕುಸ್ಬಿ ಅಂತೀವಲ್ಲ, ಇದು ಕುಸ್ಬಿ. ಆಮೇಲೆ ಸನ್ಫ್ಲವರ್ ಸೀಡ್ಸು, ಇದು ರೆಡ್ ನಾವು ಜೋಳ ಅಂತೀವಲ್ಲ, ಈ ಜೋಳ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇದು ಓಟ್ಸ್, ಇದರಲ್ಲಿ ಇರುತ್ತಲ್ಲ, ಇದು ನಮ್ಮ ಗೋಧಿಯಲ್ಲಿ ಓಟ್ಸ್ ಇರುತ್ತೆ, ಗೋಧಿ ಅದು. ಆಮೇಲೆ ನವಣೆ ಇದೆ, ಆಮೇಲೆ ರೆಡ್ ಮಿಲ್ಲೆಟ್ ಇದೆ, ವೈಟ್ ಮಿಲ್ಲೆಟು. ಆಮೇಲೆ ಇದೇನು ಗೊತ್ತಾ, ನಾವು ನಿಮ್ಮ ಸೈಡ್ ಏನಂತಾರೆ ಗೊತ್ತಿಲ್ಲ, ಇದು ಗುರೆಳು ಅಂತೀವಲ್ಲ, ಚಟ್ನಿ ಇರುತ್ತೆ ಮನೆಯಲ್ಲಿ, ಚಟ್ನಿ ಮಾಡ್ತಾರೆ, ಇದು ಗುರೆಳು ಅಂತಾರೆ. ಇದ್ರ ಚಟ್ನಿ ಮಾಡ್ತಾರೆ ಮನೆಯಲ್ಲಿ, ಆಯುರ್ವೇದಿಕ್ ಇದು. ಅದು ಈ ಥರ ನೀವು ಒಂದು ಪ್ಯಾಕೆಟ್ ಕೊಡ್ತೀನಿ ತೊಗೊಳ್ಳಿ. ಈ ಪ್ಯಾಕೆಟ್ ಕೊಡೋದ್ರೆ ನೀವು ಎಲ್ಲ ಸಿಕ್ಕರೆ ಇದನ್ನ ಈ ಥರ ಸೀಡ್ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಾಡೋದ್ರಿಂದ ನಿಮ್ಮ ಬರ್ಡ್ ತುಂಬ ಹೆಲ್ದಿಯಾಗಿರುತ್ತೆ. ಇದರ ಟೋಟಲ್ ನನ್ನ ಪ್ರಕಾರ ಅಂದರೆ ಒಂದು 12 ಟೈಪ್ಸ್ ಆಫ್ ಸೀಡ್ಸ್ ಇರ್ಬೋದು ನೋಡಿ. ಒಂದು ಟೈಪು, ಆಮೇಲೆ ಇದು 2, ಇದು 3, 4, ಭತ್ತನ ಹಾಕ್ತಾರೆ. ಹೌದು, ಇದು 5, ಇದು 6, 7, 8, ಇದು 9, 7 ಅಂತೀವಲ್ವ, ಬಿಳಿ ಎಳ್ಳು. ಅದು ಇದರಲ್ಲಿ ಕಡಿಮೆ ಅಂದರೂ ಒಂದು 12 to 15 ಟೈಪ್ ಇದೆ. ಇದರಲ್ಲೇ ಒಂದು 9 ಟೈಪ್ಸ್ ಆಯಿತು ಇವಾಗ, ಇನ್ನೂ ಇದೆ. ಮಿಕ್ಸಿಂಗ್ ಯಾವುದು ಕೆಜಿಗೆ ಇಷ್ಟು ಅಂತ ಗ್ರಾಮ್ ಅಂತ ಮಾಡಬೇಕಾಗುತ್ತೆ, ಮಿಕ್ಸಿಂಗ್ ಮಾಡಬೇಕು. ನೀವು ಆ ರೀತಿ ನೀವು ಸೆಪ್ರೇಟ್ ತರಿಸ್ಬೇಡಿ. ಸೆಪ್ರೇಟ್ ತರಿಸೋದ್ರಿಂದ ನಿಮ್ಗೆ ಕಾಸ್ಟ್ಲಿ ಬರುತ್ತೆ. ಇದನ್ನೇನು ಮಾಡ್ತೀನಿ, ನಿಮಗೆ ಒಂದು ಅಡ್ರೆಸ್ ಕೊಡ್ತೀನಿ ನಾನು, ಬೆಂಗಳೂರಿಂದ ಒಬ್ಬರು ಕಳಿಸ್ತಾರೆ, ಅವ್ರ ಹತ್ರ ನೀವು ಪರ್ಚೇಸ್ ಮಾಡಿ ಹೋಲ್ಸೇಲ್ದಲ್ಲಿ. ಅವ್ರಿಂದ ಕಡಿಮೆ ರೇಟಿಗೆ ಕೊಟ್ಬಿಡ್ತಾರೆ. ಅಲ್ಲಿ ತೊಗೊಂಡ್ರೆ ಬೆಟ್ರ್. ನಾನು ಆ್ಯಕ್ಚುಲಿ ತರಿಸಿದ್ದೆ, ಇವಾಗ ರೇಟ್ ಜಾಸ್ತಿ ಆಗಿದೆ ಅಂತ ಗೊತ್ತಿಲ್ಲ. ಸಪ್ರೇಟ್ ಅಂದರೆ ನಮ್ಮ ಕಡೆ ಕೆಲವೊಂದು ಸಿಗೋಲ್ಲ, ಈಗ ನಾನು ಹುಡುಕಿದ್ದು ಸಿಗೋಲ್ಲ. ಇವು ಸಿಗ್ಬೋದು, ಇದು ಕುಸ್ಬಿ ಎಲ್ಲ ಕಡೆ ಸಿಗುತ್ತೆ, ನಿಮ್ಮ ಸೈಡು ಸಿಗುತ್ತೆ. ಬಟ್ ಇದರಲ್ಲಿ ಇರೋದು ಬೇರೆ ಸಿಗೋಲ್ಲ. ಇದು ಆನ್ಲೈನ್ ಸಿಗುತ್ತೆ. ಆಮೇಲೆ ಇದು ಸನ್ಫ್ಲವರ್ ಸೀಡ್ ಸಿಗುತ್ತೆ, ಈ ಜೋಳನೂ ಸಿಗ್ಬೋದು, ಬಟ್ ಇವೆಲ್ಲ ಸಿಗೋಲ್ಲ. ಅಲ್ಲಿ ಆಲ್ರೆಡಿ ಈಗ ಸಿಗೋದು ಅಂದರೆ ಈ ಸೂರ್ಯಕಾಂತಿ ಸಿಗುತ್ತೆ, ನವಣೆ ಸಿಗುತ್ತೆ. ಹಾಂ ಹೌದು, ನವಣೆ ಜೋಳ ಇದೆ, ಅದು ಸಿಗುತ್ತೆ, ಅದು ಸಿಗುತ್ತೆ. ಹಾಂ, ಆಲ್ಮೋಸ್ಟ್ ಅದು ಸಿಗುತ್ತೆ. ಮತ್ತು ಬೇರೆ ಹೌದು ಸಿಗಲ್ಲ ಅಲ್ಲಿ. ನಿಮ್ಮೊಂದು ಪ್ಯಾಕೆಟ್ ಕೊಡ್ತೀನಿ ನೋಡಿ, ಆಮೇಲೆ ನಿಮ್ಗೆ ಅಡ್ರೆಸ್ ಕೊಡ್ತೀನಿ, ಅಲ್ಲಿಂದ ನೀವು ಹೋಲ್ಸೇಲ್ ತರಿಸ್ಕೊಂಡ್ಬಿಡಿ ಚೆನ್ನಾಗಿ. ಎಲ್ಲ ಫ್ರೆಂಡ್ಸ್ ಏನು ಹೇಳ್ತೀನಿ ಅಂತಂದರೆ, ಇವಾಗ ಎಗ್ ಲೇ ಮಾಡುತ್ತೆ. ಎಗ್ ಲೇ ಮಾಡಿದ್ಮೇಲೆ ನೀವು ಬರ್ಡ್ಸ್ಗಳಿಗೆ ಸ್ವಲ್ಪ ಸಪ್ಲಿಮೆಂಟ್ಸ್ ಕೊಡಿ, ವಿಟಮಿನ್ನು ಕ್ಯಾಲ್ಸಿಯಂ ಸಪ್ಲಿಮೆಂಟ್ಸ್ ಕೊಡಿ. ಇಲ್ಲ ಅಂತಂದರೆ ಎಗ್ ಹ್ಯಾಚ್ ಆದಮೇಲೆ ಬರ್ಡ್ಸ್ಗಳು ಸರಿಯಾಗಿ ತಾವು ತಮ್ಮ ಚಿಕ್ಸ್ಗಳಿಗೆ ಫೀಡಿಂಗ್ ಮಾಡಿಸೋದಿಲ್ಲ. ಯಾಕಂತಂದರೆ ಬರ್ಡ್ಸು ಡೆಫಿಷಿಯನ್ಸಿ ಜಾಸ್ತಿ ಆಗಿರುತ್ತೆ. ಯಾಕಂತಂದರೆ 24/7 ಕಂಟಿನ್ಯೂ ಆಗಿ ಕಾವು ಕೊಡ್ತಾ ಇರುತ್ತೆ, ಒಳಗಡೆ ಗೂಡಲ್ಲೇ ಕೂತಿರುತ್ತೆ, ಸರಿಯಾಗಿ ತಾನು ತಿಂದಿರೋಲ್ಲ. ಹಾಗಾಗಿ ಎಗ್ ಹ್ಯಾಚ್ ಆದಮೇಲೆ ಮರಿಗಳು ಸಹಿತ ತಿನ್ಸೋದಕ್ಕೆ ಅದಕ್ಕೆ ಆಗೋದಿಲ್ಲ. ಹಾಗಾಗಿ ಸಪ್ಲಿಮೆಂಟ್ ನೀವು ಚಿಕ್ಸ್ ಹ್ಯಾಚ್ ಆದಮೇಲೆ ಕಂಟಿನ್ಯೂ ಆಗಿ ಸ್ವಲ್ಪ ಸಪ್ಲಿಮೆಂಟ್ಸ್ ಕೊಡಿ. ಕ್ಯಾಲ್ಸಿಯಮ್ದು, ವಿಟಮಿನ್ಸು, ಬೇರೆ ಬೇರೆ ಸಪ್ಲಿಮೆಂಟ್ಸ್ ಸಿಗುತ್ತೆ. ಓಕೆ, ಮಲ್ಟಿ ವಿಟಮಿನ್ ಸಿಗುತ್ತೆ. ಆಮೇಲೆ ಈ ಥರ ಸಪ್ಲಿಮೆಂಟ್ಸ್ ಕೊಡೋದ್ರಿಂದ ಬರ್ಡ್ಸ್ ಹೆಲ್ದಿಯಾಗಿರುತ್ತೆ. ಆಮೇಲೆ ತನ್ನ ಚಿಕ್ಸ್ಗಳಿಗೆ ಸಹಿತ ಹೆಲ್ದಿಯಾಗಿ ಊಟನೂ ಮಾಡಿಸುತ್ತೆ. ಹಾಗಾಗಿ ಫ್ರೆಂಡ್ಸ್, ಎಗ್ ಲೇ ಮಾಡಿದ್ಮೇಲೆ ಆಮೇಲೆ ಎಗ್ ಹ್ಯಾಚ್ ಆದಮೇಲೆ ಸ್ವಲ್ಪ ಸಪ್ಲಿಮೆಂಟ್ಸ್ ಕೊಡಿ. ಸಪ್ಲಿಮೆಂಟ್ಸ್ ಕೊಡೋದ್ರಿಂದ ಏನಾಗುತ್ತೆ, ಬರ್ಡ್ಸ್ ಏನು ತಾವು ಚಿಕ್ಸ್ಗಳಿಗೆ ಫೀಡಿಂಗ್ ಮಾಡಿಸುತ್ತಲ್ಲ, ಕರೆಕ್ಟಾಗಿ ಫೀಡಿಂಗ್ ಮಾಡಿಸುತ್ತೆ. ಇಲ್ಲಾಂದರೆ ಡೆಫಿಷಿಯನ್ಸಿ ಆಗಿರೋದ್ರಿಂದ ನೀವು 4 ಚಿಕ್ಸ್ ಆದರೆ ಅದರಲ್ಲಿ 1 ಚಿಕ್ಸ್ ಮಾತ್ರ ಉಳಿಯುತ್ತೆ, ಉಳಿದಿರೋ 3 ಚಿಕ್ಸ್ ಅಥವಾ 2 ಚಿಕ್ಸು ಹೋಗಿಬಿಡುತ್ತೆ. ಯಾಕೆ ತಿನ್ಸೋದೇ ಇಲ್ಲ ಅದು. ನಾವು ಹ್ಯಾಂಡ್ ಫೀಡಿಂಗ್ ಮಾಡಬೇಕಂತಂದರೆ ಅಷ್ಟೊಂದೆಲ್ಲ ಬೇಕಲ್ಲ, ಬ್ರೋಡೋರ್ ಬೇಕಾಗತ್ತೆ, ಮರಿ ಒಳಗಡೆ ಇಡಬೇಕು, ಆಮೇಲೆ ಈ ಥರ ಮತ್ತೆ ಟೈಮಿಂಗ್ಸ್ ಬೇಕು, ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಆಲ್ಮೋಸ್ಟ್ ಒಂದು 20-25 ಡೇಸ್ ತಾವು ಫೀಡಿಂಗ್ ಅಂದರೆ ಆಟೋಮೆಟಿಕ್ ಫೀಡಿಂಗ್ ಮಾಡಿಕೊಂಡ್ರೆ, ಮರಿಗಳಿಗೆ ತಾಯಿನೇ ಫೀಡಿಂಗ್ ಮಾಡಿದ್ರೆ, ಪೇರೆಂಟ್ಸ್ ಫೀಡಿಂಗ್ ಮಾಡೋದ್ರಿಂದ ನಾವು ಅದನ್ನು ಚಿಕ್ಸ್ ತೆಗೆದುಬಿಟ್ಟು ಹ್ಯಾಂಡ್ ಫೀಡಿಂಗ್ ಮಾಡ್ಬೋದು. ಆಫ್ಟರ್ 20-25 ಡೇಸ್ ಆದಮೇಲೆ ಸಣ್ಣ ಚಿಕ್ಸ್ ಇದ್ದಾಗ ಉಳಿಯೋದು ತುಂಬ ಕಷ್ಟ.
ನನ್ನ ಅವೇರಿಯಿಂದ ಒಂದು ಲುಟಿನೋ ರೋಸಿ ಹೋಗ್ತಾ ಇದೆ, ಆಮೇಲೆ 3 ರೆಡ್ವುಡ್ ಗ್ರೀನ್ ರೋಸಿಯಲ್ಲಿದೆ, ರೆಡ್ವುಡಲ್ಲಿ ಇವು 3, ಆಮೇಲೆ ಒಂದು ಲುಟಿನೋದಲ್ಲಿ ಆಫ್ರಿಕನ್ ಲವ್ ಬರ್ಡ್ಸ್. ಹಾಗೆ ನೋಡಿ ಒಂದು ಲುಟಿನೋ ಕಾಕ್ಟೈಲ್, ಹಾಗೆ ಒಂದು ಪೈಡಲ್ ಇದೆ ಕಾಕ್ಟೈಲ್. 1 ಪೇರ್ ಕಾಕ್ಟೈಲ್, ಆಮೇಲೆ 2 ಪೇರ್ ಆಫ್ರಿಕನ್ ಲವ್ ಬರ್ಡ್, ಹಾಗೆ 2 ಪೇರು ಫಿಂಚಸ್. ಇದು ನಮ್ಮ ಅವೇರಿಯಿಂದ ಕುಂದಾಪುರಿ ಹೋಗ್ತಾ ಇದೆ. ಕುಂದಾಪುರದಿಂದ ಬಂದಿದ್ದಾರೆ ಸರ್. ನಮ್ಮ ಅವೇರಿ ನೋಡಿ ನಿಮಗೆ ಯಾವ ರೀತಿ ನಿಮಗೆ ನಮ್ಮ ಅವೇರಿ ಆಗಲಿ, ಬರ್ಡ್ಸ್ ಆಗಲಿ, ಆ ಬರ್ಡ್ಸ್ ಹೆಲ್ತ್ ಆಗಲಿ ಯಾವ ರೀತಿ ಇದೆ? ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಬಟ್ ನಮ್ಮಲ್ಲಿನಿಗಿಂತ ನಿಮ್ಮದು ಒಳ್ಳೆ ತುಂಬ ಚೆನ್ನಾಗಿದೆ. ಆ್ಯಕ್ಟಿವ್ ತುಂಬ ಇದೆ, ಒಳ್ಳೆಯದೆ. ಬಟ್ ಇದು ರೋಸಿ ಲುಟಿನೋ ಆಗಲಿ, ಫಿಶರ್ಸ್, ಇದು ಗ್ರೀನ್ ರೋಸಿ ಉಳ್ಳೆಗಾಗಲಿ ಯಾವ ಥರ ಬರ್ಡ್ಸ್ ಇದೆ ಅಂದರೆ ಗ್ರೋತ್ ಯಾವ ರೀತಿ ಇದೆ? ಹಾಂ, ಗ್ರೋತ್ ತುಂಬ ಚೆನ್ನಾಗಿದೆ. ನೋಡಿದರೆ ತುಂಬ 2 ವರ್ಷ ಮೇಲೆ ಕಂಡಕ್ಟ್ ತೋರ್ತಾ ಇದೆ ಅದು. ಕಾಕ್ಟೈಲು ಒಳ್ಳೆ ಇದೆ, ಪೇರ್ಸು ಕಲರ್ಸು ಒಳ್ಳೆ ಇದೆ. ಹಾಗಾಗಿ ಫ್ರೆಂಡ್ಸ್, ನಿಮಗೆ ಅಲ್ಲಿಂದ ನೀವು ಇಲ್ಲಿ ಬಂದಿದ್ದೀರಲ್ಲ, ನೀವು ಫ್ರ್ಯಾಂಕ್ ಆಗಿ ಹೇಳಿ, ನಾವು ವಿಡಿಯೋ ಇದೆ ಅಂತ ಫ್ರ್ಯಾಂಕ್ ಆಗಿ ಹೇಳಿ. ಅಂದರೆ ಇಲ್ಲಿ ಬರ್ಡ್ಸ್ ಆಗಲಿ, ನಮ್ಮ ಅವೇರಿಯಲ್ಲಿ ಆಗಲಿ, ನೀವು ಅಷ್ಟೊಂದು ದೂರ ಬಂದಿದ್ದೀರಲ್ಲ, ನಿಮಗೆ ಇಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಯಿತಾ? ಸರ್ಟಿಫಿಕೇಶನ್ ಅದು ನೋಡಿ ಯೂಟ್ಯೂಬ್ 2-3 ಸರಿ ನೋಡಿದ್ದೀನಿ, ನಿನ್ನ ಸರ್ಪ್ರೈಸ್ ಆಗಿ ಆವಾಗ ಇಲ್ಲಿ ಬಂದಿದ್ದು. ಬಟ್ ನನಗೆ ಎಷ್ಟೊಂದು ತುಂಬ ಖುಷಿ ಆಯಿತು ಅಲ್ಲಿಂದ ಬಂದು ನಮಗೆ ಇಷ್ಟು ಒಳ್ಳೆ ಇದೊಂದು ಸರ್ಕಾರ ಮಾಡಿ. ಅದು ಹೇಳಿದೆ, ಮಾರ್ಕೆಟಲ್ಲಿ ತುಂಬ ಮೋಸ ಮಾಡ್ತಾರೆ ನಮಗೆ. ಅವ್ರು ಹೇಳ್ತಾರೆ ಈಗ ಅಡಲ್ಟ್ ಅಂತ ಕೊಡ್ತಾರೆ, ಬಟ್ ಅದು ಅಡಲ್ಟ್ ಆಗಿರೋದಿಲ್ಲ. ಮತ್ತು ನಾವು ತಗೊಂಡೋಗಿ 6-7 ತಿಂಗಳು ಕಾಯ್ದರೂ ಬ್ರೀಡ್ ಮಾಡಿರಲ್ಲ, ಅವರು ತುಂಬ ಮೋಸ ಮಾಡಿಯೇ ಕೊಡ್ತಾರೆ. ಅವ್ರು ಬಿಸ್ನೆಸ್ ಪರ್ಪಸ್ಗೆ ಕೊಟ್ಟಿರ್ತಾರೆ, ಬಟ್ ಅವ್ರಿಗೆ ಹೆಸರು ಬೇಕಾಗಿರಲ್ಲ. ನಾವು ಆ್ಯಕ್ಚುಲಿ ಬ್ರೀಡರ್ಸ್ ಆಗಲಿ ಇರ್ತಾರಲ್ಲ, ಡೈರೆಕ್ಟ್ ಹೋಗಲಿ ಏನಾಗುತ್ತೆ ನಮಗೆ ಆ್ಯಕ್ಚುಲಿ ಬರ್ಡ್ಸ್ ಹೆಲ್ತ್ ಮುಖ್ಯ. ಎರಡನೇದು ಕೊಟ್ಟವ್ರಿಗೂ ಒಂದು ಸಂತೋಷ ಸಿಗಬೇಕು, ಅವ್ರಿಗೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಹಾಗಾಗಿ ನಾವು ಸಹಿತ ಕರೆಕ್ಟಾಗಿ ಪೇರ್ ನೋಡ್ಕೊಂಡ್ಬಿಟ್ಟು, ಆಮೇಲೆ ಬ್ರೀಡಿಂಗ್ ಪೇರ್ ಇದೆ ಬ್ರೀಡಿಂಗ್ ಪೇರು, ಆಮೇಲೆ ಅಡಲ್ಟ್ ಇದ್ರೆ ಅಡಲ್ಟ್ ಅಂತ ಹೇಳಿ ಕೊಡ್ತೀವಿ. ಈ ರೀತಿ ಬರ್ಡ್ಸ್ ನನ್ನ ಹತ್ರ ಇದೆ. ಇಲ್ಲಿಂದ ಕುಂದಾಪುರಿ ಹೋಗ್ತಾ ಇದೆ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಪ್ಯಾಕಿಂಗ್ ಮಾಡೋಣ, ಅವರಿಗೆ ಕೊಟ್ಬಿಡೋಣ. ಕೊಡೋಣ. ಇಲ್ಲಿಂದ ಕುಂದಾಪುರ ಹೋಗುತ್ತೆ ಸರ್. ನೆಕ್ಸ್ಟ್ ಟೈಮ್ ಬನ್ನಿ, ವಿಸಿಟ್ ಮಾಡಿ ಇನ್ನೊಂದು ಸಾರಿ. ನಾವು ನಿಮಗೆ ನಿಮ್ಮ ಕುಂದಾಪುರಿಗೆ ಬರ್ತೀವಿ ಒಂದು ಸಾರಿ ನಿಮ್ಮ ಅವೇರಿ ನೋಡೋಕ್ಕೆ. ಈ ಥರ ಬರ್ಡ್ಸ್ ಇದೆ ಸರ್, ತೊಗೊಂಡೋಗಿ. ಹಾಗೆ ಸರ್ ಇದು ತೊಗೊಂಡೋದ್ಮೇಲೆ ಒಂದು 3 ಡೇಸ್ ಎಲೆಕ್ಟ್ರೋಲಕ್ಸ್ ಪೌಡರ್ ಕೊಡಿ. ಹಾಗೆ ನಿಮ್ಮಿರೋ ಬರ್ಡ್ಸ್ ಆಲ್ರೆಡಿ ಏನಿದೆಯಲ್ಲ ಆ ಬರ್ಡ್ಸಿಂದ ಸ್ವಲ್ಪ ದೂರ ಇಡಿ. ಯಾಕಂತಂದರೆ ಇನ್ ಕೇಸ್ ಟ್ರಾವೆಲಿಂಗ್ದಲ್ಲಿ ಆಗಲಿ ಎಲ್ಲರೂ ಇನ್ಫೆಕ್ಷನ್ಸ್ ಆದರೆ ಆ ಬರ್ಡ್ಸಿನೂ ತೊಗೊಂಡ್ಬಿಡುತ್ತೆ. ಹಾಗಾಗಿ ಇರೋ ಬರ್ಡ್ಸಿಂದ ಸ್ವಲ್ಪ ದೂರ ಇಡಿ. ಹಾಗೆ 3 ಡೇಸ್ವರೆಗೆ ಎಲೆಕ್ಟ್ರಾಲ್ ಪೌಡರ್ ಸಿಗುತ್ತೆ, ವಾಟರ್ದಲ್ಲಿ 3 ಡೇಸ್ ಕಂಟಿನ್ಯೂ ಕೊಡಿ. ಹೋದ ತಕ್ಷಣ ಮೊದಲು ಅದನ್ನೇ ಕೊಡಿ, ಫುಡ್ ಕೊಡಬೇಡಿ. ಫಸ್ಟ್ ಎಲೆಕ್ಟ್ರಾಲ್ ಪೌಡರ್ ಕೊಟ್ಬಿಡಿ ಸರ್. ಹಾಗೆ ಸರ್, ಥ್ಯಾಂಕ್ಸ್ ಸರ್, ತುಂಬ ಧನ್ಯವಾದಗಳು ನಿಮಗೆ. ಯಾಕಂದರೆ ನಮ್ಮ ಅವೇರಿಗೆ ಬಂದು ನೋಡಿ ವಿಸಿಟ್ ಕೊಟ್ಟು ಬರ್ಡ್ಸ್ ತೊಗೊಂಡು ಹೋಗ್ತಾ ಇದ್ದೀರಾ. ನಮಗೆ ತುಂಬ ಖುಷಿ ಆಯ್ತು. ಏನಂದರೆ ಕೆಲವು ಕಡೆ ಹೋಗ್ತೀವಿ, ಬಟ್ ಅಲ್ಲಿ ಚಾಯ್ಸ್ ಸಿಗಲ್ಲ. ಒಂದು 2-3 ಪೇರ್ ಇಟ್ಕೊಳ್ತಾರೆ, ಮತ್ತು ಜಾಸ್ತಿ ಏನಿಲ್ಲ. ಇಲ್ಲ ಆಗಲ್ಲ, ತುಂಬ ಪೇರ್ಸ್ಗಳಿದೆ, ನಮ್ಮ ಚಾಯ್ಸನ್ನು ಮಾಡ್ಬೋದು. ಚಾಯ್ಸ್ ಮಾಡ್ಬೋದು, ಯಾವ್ದು ಇಷ್ಟ ಆಯಿತು ಅದು ತೊಗೊಂಡು ಹೋಗ್ಬೋದು. ಹಾಗಾಗಿ ತುಂಬ ಖುಷಿ ಆಯಿತು. ಅಲ್ಲಿಂದ ಬಂದು ನಮಗೆ ಇಷ್ಟ ಆದೊಂದು ಪೇರ್ ಸಿಕ್ಕಿದ್ದು ತುಂಬ ಖುಷಿಯಾಗಿದೆ ಸರ್. ತುಂಬ ಥ್ಯಾಂಕ್ಸ್ ಸರ್. ಸರಿ, ನೆಕ್ಸ್ಟ್ ಬರ್ತೀವಿ, ನೆಕ್ಸ್ಟ್ ತೊಗೊಂಡು ಹೋಗುವ, ಇಲ್ಲಿ ಒಂದು ಫ್ರೆಂಡ್ಸನ್ನು ಕರ್ಕೊಂಡು ಹೋಗುವ. ಬನ್ನಿ ಸರ್, ಆಲ್ವೇಸ್ ವೆಲ್ಕಮ್ ನಿಮಗೋಸ್ಕರ. ಥ್ಯಾಂಕ್ ಯು. ನೆಕ್ಸ್ಟ್ ಟೈಮ್ ಮೀಟ್ ಮಾಡಿ. ಹಾಗೆ ಸರ್, ನಾವು ನಿಮ್ಮ ಹತ್ರ ಬರ್ತೀವಿ. ನಿಮ್ಮದು ಸ್ವಲ್ಪ ಅಡ್ರೆಸ್ ಇದೆ, ಕೊಟ್ಟಿದ್ದೀರಾ, ಒಂದು ಸರಿ ಬರ್ತೀವಿ ಸರ್ ನಾವು. ಓಕೆ.
ಓಕೆ ಫ್ರೆಂಡ್ಸು, ಇವತ್ತಿನ ವಿಡಿಯೋ ಇಷ್ಟಿತ್ತು. ಕುಂದಪ್ಪನ್ ಸರ್ ಬಂದಿದ್ರು. ನೆಕ್ಸ್ಟ್ ಟೈಮ್ ವಿಡಿಯೋ ಅವೇರಿ ವಿಸಿಟ್ ಮಾಡಿದ್ರು, ಬರ್ಡ್ಸ್ ಸಹಿತ ತೊಗೊಂಡು ಹೋಗ್ತಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ಸ್ ಮುಖಾಂತರ ತಮ್ಮ ಕಮೆಂಟ್ಸ್ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮಂಥ ಸರ್ ಅವರು ನಮ್ಮಂಥ ಪಕ್ಷಿ ಪ್ರೇಮಿಗಳು ಸರು ಸಹಿತ ಇದ್ದಾರೆ. ಇವರು ಸಹಿತ ಒಂದು ಹ್ಯಾಬಿಟ್ ಅಂದರೆ ಹವ್ಯಾಸ ಇದೆ, ಬರ್ಡ್ಸ್ ಹಾಕ್ಬೇಕಂತ. ಅವ್ರಿಗೂ ಒಂಥರ ಮೋಟಿವೇಶನ್ ಸಿಕ್ಕಂಗೆ ಆಗುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೆ ಫ್ರೆಂಡ್ಸ್, ಇನ್ನಷ್ಟು ಮಾಹಿತಿಗಳೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬೈ.